ಗೊತ್ತಾಗಿರುತ್ತೆ, ಇವತ್ತು ನನ್ನ ಕಾಲೇಜಲ್ಲಿ ಫ್ರೆಶರ್ಸ್ ಡೇ ಪ್ಲಸ್ ಎಥ್ನಿಕ್ ಡೇ ಪ್ಲಸ್ ಗಣೇಶ ಚತುರ್ಥಿ ಇಷ್ಟು ಒಟ್ಟಿಗೆ ಸೇರಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಗೈಸ್, ಎಷ್ಟೊಂದು ದಿನ ಆದ್ಮೇಲೆ ವ್ಲಾಗ್ ಆಗ್ತಾ ಇದ್ದೀನಿ, ಯಾಕೆಂದ್ರೆ ನಾನು ಸಿಕ್ಕಾಪಡೆ ಬಿಸಿ ಇದ್ದೆ. ಇದು ಗಣೇಶ ಹಬ್ಬದ ಸೀಸನ್ ಆಗಿರೋದ್ರಿಂದ ಶೋಗಳು ಸಿಕ್ಕಾಪಡೆ ಜಾಸ್ತಿ ಇದೆ, ಡೈಲಿ ಇರುತ್ತೆ ಶೋಸ್, ಆಲ್ಮೋಸ್ಟ್ ಡೈಲಿ ಇರುತ್ತೆ, ಇವತ್ತು ಕೂಡ ಇದೆ. ಸೊ ಅದಕ್ಕಾಗಿ ಅಷ್ಟು ನನಗೆ ವ್ಲಾಗ್ ಎಡಿಟ್ ಮಾಡಿ ಪೋಸ್ಟ್ ಮಾಡೋಕ್ಕಾಗ್ತಿಲ್ಲ. ಅದು ಅಲ್ಲದೆ ದ ವರ್ಸ್ಟ್ ಈಸ್ ಕಾಲೇಜ್ ಟೈಮಿಂಗ್ಸ್. ನಾ ಬೆಳಗ್ಗೆ ಇಲ್ಲಿ 9 ಗಂಟೆ ಹೊರಟ್ರೆ, 9 ಗಂಟೆನ ಅಲ್ಲ 8:30 ಹೊರಟ್ರೆ, ತಿರ್ಗಾ ಮನೆಗೆ ಬರೋದೇ 6:00 5:30 ಆ ಥರ ಆಗ್ತಾ ಇತ್ತು. ತಕ್ಷಣ ಅಲಗೋಡು ಪ್ರಿ ಶೋಸ್ಗೆಲ್ಲ. ಸೊ ಅದಕ್ಕೆ ಎಲ್ಲರೂ ಟೈಮೇ ಸಿಗ್ತಿಲ್ಲ ಎಡಿಟ್ ಎಲ್ಲ ಮಾಡಿ, ಅಲ್ಲಿಂದ ಬರೋದು ಮಿಡ್ ನೈಟ್. ಆ್ಯಂಡ್ ಕಾಲೇಜ್ ಅಸೈನ್ಮೆಂಟ್ಸ್ ಸಿಕ್ಕಾಬಡೆ ಜಾಸ್ತಿ ಇರುತ್ತೆ, ಎಲ್ಲ ಡೆಡ್ ಲೈನ್ ಹಾಕಿ ನಮ್ಮನ್ನೆಲ್ಲ ಹಿಂಗೆ ಫುಲ್ಲು ಯೂಸ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಾ ಎಡಿಟ್ ಮಾಡಿ ಪೋಸ್ಟ್ ಮಾಡೋದಕ್ಕೆಲ್ಲ ಟೈಮ್ ಸಿಗ್ತಾನೇ ಇಲ್ಲ. ಇದನ್ನು ಯಾವಾಗ ಪೋಸ್ಟ್ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ. ಬಟ್ ಯಾ, ಇವಾಗ ರೆಡಿ ಆಗ್ತಾ ಇದ್ದೀನಿ ಕಾಲೇಜ್ ಡೇಗೆ. ಎಥ್ನಿಕ್ ಡೇ ಅಂತ ಅವಾಗೇ ಹೇಳಿರೋದ್ರಿಂದ ಎಥ್ನಿಕಲ್ಲೇ ಹೋಗ್ಬೇಕಿತ್ತು. ಆ್ಯಂಡ್ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಟ್ರೈನಿಂಗ್ ಮಾಡ್ತಾ ಇದ್ದೀವಿ ಇವತ್ತು, ಎಲ್ಲ ಗ್ರೀನು ಶರಾರ, ಗ್ರೀನ್ ಶರಾರ ಅಂತ. ಸೊ ಇವಾಗ ರೆಡಿ ಆಗ್ತಾ ಇದ್ದೀನಿ ಆಲ್ಮೋಸ್ಟ್. ನಾನು ಅನ್ಕೊಂಡ್ಬಿಟ್ಟಿದ್ದೆ ಎಥ್ನಿಕ್ ಡೇಗೆ ಅಂತಾನೆ, ಮತ್ತೆ ಎಲ್ಲಿ ಹೊಸ ಡ್ರೆಸ್ ಕೇಳ್ಬಿಡ್ತೀವೋ ಅಂತ ಭಯ ಆಗಿತ್ತು. ಸದ್ಯಕ್ಕೆ ಫ್ರೆಂಡ್ಸ್ ಎಲ್ಲಾರು ಶರಾರ ಅಂದಿರೋದಕ್ಕೆ ಇರೋದನ್ನ ಹಾಕೊಂಡು ಹೋಗ್ತಾ ಇದೀಯ, ನಾನ್ ಗೆದ್ದೆ ಸದ್ಯ. ಗೈಸ್ ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ. ಕಾಲೇಜ್ ಹೋಗ ಟೈಮಿಂಗ್ಸ್ ಕೊಟ್ಟಿರೋದು 9:00, ನಾನೊಂದು 10 ಗಂಟೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಯಾ ಇವಾಗ ರೆಡಿ ಆಗ್ತಾ ಇದ್ದೀನಿ. ಸೊ ಗೈಸ್ ಈಗ ಫುಲ್ ರೆಡಿ ಆಗಿದ್ದೀನಿ. ಇದೇನು ಔಟ್ಫಿಟ್ಟೇ ನಾಳೆದೇನೆ, ಬಟ್ ಸ್ಟಿಲ್ ಯಾ ಫುಲ್ ರೆಡಿ ಆಗಿದ್ದೀನಿ. ಆ್ಯಂಡ್ ಇವಾಗ ಆದರೆ ಇನ್ನೊಂದು ಜಾಗಕ್ಕೆ ಹೋಗೋಣ ಕಾಲೇಜ್ಗೆ ಹೋಗೋಕ್ಕಿಂತ ಮುಂಚೆ ಅಂತ ಅಂದ್ಕೊಂಡಿದ್ದೀನಿ. ಯಾವ ಜಾಗ ಅಂತ ಹೋದರೆ ಹೇಳ್ತೀನಿ, ಅದು ಬಿಟ್ಟು ಅದರದೇ ಇನ್ನೊಂದು ನೆಕ್ಸ್ಟ್ ವ್ಲಾಗ್ ಕೂಡ ಬರುತ್ತೆ. ಸೊ ಯಾ, ಅಲ್ಲಿ ಕಾಲೇಜ್ಗೆ ಹೋದ್ಮೇಲೆ ಹೇಗೆ ಇದು ರಿಬನ್ ಬಿಚ್ತೀನಿ, ಇವಾಗ ಗಾಡೀಲಿ ಹೋಗ್ಬೇಕಾದ್ರೆ ಕೂದಿಸಿಕ್ಕಾಗುತ್ತೆ ಅಂತ ಹಾಕಿದ್ದೀನಿ. ಇವತ್ತೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ತೀನಿ, ಮತ್ತೆ ಕಾಲೇಜಲ್ಲಿ ಹೇಗಿರುತ್ತೆ ಡಿ ಜೆ ಎಲ್ಲ ಇದೆ ಅಂತ ಹೇಳಿದ್ದಾರೆ. ಸೊ ಸಿಕ್ಕಾಪಡೆ ಎಕ್ಸೈಟ್ ಆಗಿ ಕುಣಿದು ಕುಣಿದು ಕುಪ್ಪಳಿಸ್ಬಿಡೋದೇ ಇವತ್ತು. ನಂಗೆ ಆ ಥರ ಸಿಕ್ಕಾಪಡೆ ಇಷ್ಟ ಗೈಸ್, ಎಂಜಾಯ್ ಮಾಡೋದು, ಡ್ಯಾನ್ಸ್ ಮಾಡೋದು ಅಂತ. ಸೊ ಡ್ಯಾನ್ಸ್ ಅಂದ್ರೆ ಇಷ್ಟ, ಸೊ ಗೈಸ್ ಇಲ್ಲಿ ನಾನು ವಿಡಿಯೋ ರೆಕಾರ್ಡ್ ಮಾಡ್ತಿರ್ಬೇಕಾದ್ರೆ ಆಡಿಯೋ ರೆಕಾರ್ಡೇ ಆಗಿರಲಿಲ್ಲ, ನಾನು ಅದನ್ನು ನೋಟಿಸ್ ಕೂಡ ಮಾಡಿರಲಿಲ್ಲ. ಕಾಲೇಜ್ಗೆ ಹೋದಾದ್ಮೇಲೆ ಗೊತ್ತಾಗಿದ್ದು ಯಾವುದೋ ಒಂದು ವಿಡಿಯೋ ಚೆಕ್ ಮಾಡಿದ್ಮೇಲೆ. ಸೊ ವಾಟ್ ಐ ವಾಸ್ ಟ್ರೈಯಿಂಗ್ ಟು ಸೇ ಇಸ್ ದಟ್ ಕಾಲೇಜ್ಗೆ ಹೋಗೋದಕ್ಕೆ ನಾವು ಮೆಟ್ರೋದಲ್ಲೇ ಟ್ರಾವೆಲ್ ಮಾಡೋದು. ಸೊ ಅಲ್ಲಿ ನನ್ನ ಫ್ರೆಂಡ್ ಸಿಕ್ಕಿದ್ಲು, ಅಂದರೆ ನಾನು ಅವಳು ಒಟ್ಟಿಗೆನೆ ಟ್ರಾವೆಲ್ ಮಾಡೋದು. ಈವನ್ ಇಫ್ ಐ ಆಮ್ ಲೇಟ್ ಅಥವಾ ಅವಳು ಲೇಟ್ ಆಗಿದ್ರು ಡೈಲಿ ಇಬ್ಬರು ಒಟ್ಟಿಗೆನೆ ಹೋಗೋದು ಕಾಲೇಜ್ಗೆ. ಸೊ ಅವಳು ನನಗೆ ಆಲ್ರೆಡಿ ವೆಯ್ಟ್ ಮಾಡ್ತಿದ್ಲು, ನಾನು ಸ್ವಲ್ಪ ಲೇಟ್ ಆಗಿದ್ದೆ ನಾನು ರೆಡಿಯಾಗಿ ಹೋಗೋಷ್ಟರಲ್ಲಿ, ಹಾಗಾಗಿ ನನಗೆ ವೆಯ್ಟ್ ಮಾಡ್ತಿದ್ಲು. ಆಮೇಲೆ ಅವಳನ್ನು ವ್ಲಾಗಲ್ಲಿ ತೋರಿಸಿ ಅವಳು ಹೇಗೆ ರೆಡಿ ಆಗಿದ್ದಾಳೆ ಅನ್ನೋದನ್ನು ತೋರಿಸ್ದೆ. ಆ್ಯಂಡ್ ನೆಕ್ಸ್ಟ್ ಕಾಲೇಜಿಗೆ ಬಂದಮೇಲೆ ಎಲ್ಲರೂ ಸೀರೆ ಉಟ್ಟಿದ್ರು ಆಲ್ಮೋಸ್ಟ್ ನಮ್ಮ ಕಾಲೇಜಲ್ಲಿ. ಅವಾಗನ್ಸ್ತು ನಾನು ಸೀರೆ ಉಟ್ಕೋಬೇಕಿತ್ತು ಅಂತ, ಬಟ್ ಸ್ಟಿಲ್ ಇದೆ ಫಸ್ಟ್ ಇವೆಂಟ್ ಅಲ್ಲ, ಸೀರೆ ಬೇಡ, ಏನಾದರೂ ಟ್ರೆಡಿಷ್ನಲಾಗಿ ಹಾಕೋಣ, ಬರೀ ಡ್ರೆಸ್ಸೇ, ನೆಕ್ಸ್ಟ್ ಟೈಮ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ನಾನಿಲ್ಲಿ ನೆಕ್ಸ್ಟ್ ನನ್ನ ಫ್ರೆಂಡ್ನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೆ, ಅವಳ ಹೆಸರು ತ್ವಿಷಾ ಅಂತ, ಇವಾಗ ತೋರಿಸ್ತೀನಿ, ಯಶಸ್ ತ್ವಿಷಾ. ಆ್ಯಂಡ್ ಅದಾದಮೇಲೆ ಅಂಜಲಿ ನನ್ನ ಇಂಟ್ರೊಡ್ಯೂಸ್ ಮಾಡಿಸು ಅಂತ ಬಂದ್ಲು, ಆದರೆ ನನ್ನ ವೀವರ್ಸ್ಗೆಲ್ಲ ನಿನ್ಗೆ ಗೊತ್ತು ಸುಮ್ಮನಿರೋ ಅಂತ ಅವಳಿಗೆಲ್ಲ ಹೇಳ್ತಾ ಇದ್ದೆ. ನೀವು ನನ್ನ ಹಳೆ ವ್ಲಾಗ್ಸ್ ಎಲ್ಲ ನೋಡಿದ್ರೆ ಗೊತ್ತಿರುತ್ತೆ, ಶಿ ಇಸ್ ಮೈ ಇದು ಫಸ್ಟ್ ಪಿ ಯು ಸೆಕೆಂಡ್ ಪಿ ಯುಲಿ ನಾವು ಮೀಟ್ ಆಗಿದ್ದು. ಸೊ ಅವಾಗಿಂದ ಇವಾಗಿನವರೆಗೂ ಒಟ್ಟಿಗೆನೆ ಒಂದೇ ಕಾಲೇಜಲ್ಲೇ ಇದ್ದೀವಿ. ಎಂಟ್ರೆನ್ಸಲ್ಲಿ ನಮ್ಮ ಫ್ರೆಂಡ್ಸ್ಗೆಲ್ಲ ವೆಯ್ಟ್ ಮಾಡಾದ್ಮೇಲೆ ತಿರ್ಗಾ ಇಲ್ಲಿ ಒಳಗಡೆ ಗಣೇಶ ಕೂಡಿಸಿರೋ ಜಾಗಕ್ಕೆ ಬಂದಿದ್ವಿ. ಸೊ ಅಲ್ಲಿ ಗಣೇಶ ಎಲ್ಲ ತೋರಿಸ್ದೆ. ಆ್ಯಂಡ್ ನೆಕ್ಸ್ಟ್ ಫ್ರೆಂಡ್ ನಾನು ಇಂಟ್ರೊಡ್ಯೂಸ್ ಮಾಡಿಸ್ತಾ ಇರೋದು ವ್ಲಾಗಲ್ಲಿ ಶ್ರೀಗೌರಿ ಅಂತ. ಅವಳು ಸಿಕ್ಕಾಬಟ್ಟೆ ಕ್ಯಾಮ್ರಾ ಶೈ, ಅದಕ್ಕೆ ಜಾಸ್ತಿ ವ್ಲಾಗಿಗೆ ಬರೋಕ್ಕೆ ಇಷ್ಟನೇ ಆಗ್ತಿರ್ಲಿಲ್ಲ, ಬಟ್ ನಾನು ಕಾಟ ಕೊಟ್ಟು ಕೊಟ್ಟು ವ್ಲಾಗಿಗೆ ಸೇರಿಸ್ಕೊತಾ ಇದ್ದೆ. ಆ್ಯಂಡ್ ಅದಾದಮೇಲೆ ಕೆಲವೊಂದಷ್ಟು ಫೋಟೋಸ್ ತೆಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇಲ್ಲಿ ನಮ್ಮ ಕಾಲೇಜಲ್ಲಿ ಫುಲ್ ಗ್ರೀನ್ರಿ ಇರೋ ಅಂಥ ಒಂದು ಪ್ಲೇಸ್ ಇತ್ತು, ಅದಕ್ಕೆ ಅಲ್ಲಿ
ಕೆಲಸಕ್ಕೆ ಬಂದಿದ್ವಿ, ಪರ್ಫೆಕ್ಟ್ ಆಗಿರುತ್ತೆ ಪಿಕ್ಚರ್ಸ್ಗೆಲ್ಲ ಅಂತ ಕ್ಯಾಂಡಿಡ್ ಆಗಿ ಬರುತ್ತೆ ಅಂತ. ಸಿಕ್ಕಾಬಡೆ ಬಿಸಿಲಿತ್ತು ಅವತ್ತು ಮಾತ್ರ, ಸ್ಕಿನ್ ಎಲ್ಲ ಫುಲ್ ಟ್ಯಾನ್ ಆಗೋಗಿತ್ತು, ಬಟ್ ಸ್ಟಿಲ್ ಸನ್ಕಿಸ್ಡ್ ಫೋಟೋಸ್ ಬರುತ್ತೆ ಅಂತ ಹೇಳಿಬಿಟ್ಟು ಅಲ್ಲಿ ಕೆಳಗಡೆ ಲಾನ್ ಮೇಲೆಲ್ಲ ಕೂತ್ಕೊಂಡು ನಾನು ಫೋಟೋಸ್ ತಗೊಂಡೆ, ಮತ್ತು ಅಂಜಲಿನೂ ಅಲ್ಲಿ ಫೋಟೋಸ್ ಎಲ್ಲ ತಗೊಳ್ತಿದ್ವು. ಆಮೇಲೆ ನಾವು ಪೋಸಸ್ ಎಲ್ಲ ಹೇಳ್ಕೊಡ್ತಾ ಇದ್ವಿ, ಎಲ್ಲ ರೀಕ್ರಿಯೇಟ್ ಮಾಡ್ತಾ ಇದ್ವಿ, ಒಂದಷ್ಟು ಪಿಕ್ಚರ್ಸು ಮತ್ತು ರೀಲ್ಸ್ಗಳನ್ನೆಲ್ಲ ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ವಿ, ಇದನ್ನು ಮಾಡಬೇಕು ಅದನ್ನು ಮಾಡಬೇಕು ಅಂತ. ಎಲ್ಲ ಮಾಡೋಕ್ಕಾಗದೇ ಇದ್ದರೂ ಕೆಲವೊಂದಷ್ಟನ್ನ ಮಾಡಿದ್ವಿ. ಗೈಸ್ ಸ್ಟ್ರಗಲ್ಸ್, ಐ ಆಮ್ ನಾಟ್ ಎಬಲ್ ಟು ಗೆಟ್ ಅಪ್ ಗೈಸ್, ಸೋ ಟೈರ್ಡ್. Okay, you sit there, just stand there. Yeah, bro. Okay, fine. So good. Come, bro, come behind. Now, what do we do? I don't know. I feel like I'm a kid here. Bless me. ಸೊ ಗೈಸ್, ಇಲ್ಲಿ ನೆಕ್ಸ್ಟು ನಮ್ಮ ಕ್ಲಾಸಲ್ಲಿ ಏನು ನಡೀತಿದೆ, ಯಾರಾದರೂ ಇದ್ದಾರಾ ಏನು ಅಂತ ನೋಡ್ಕೊಂಬರೋಣ ಅಂತ ಹೇಳಿಬಿಟ್ಟು, ಇಟ್ ಈಸ್ ಲೈಕ್ ಆಲ್ಮೋಸ್ಟ್ 1 kilometer ಫ್ರಮ್ ಆ ಗೇಟ್, ಮೇನ್ ಗೇಟಿಂದ ನಮ್ಮ ಕ್ಲಾಸ್ ರೂಮಿಗೆ ಬರೋಷ್ಟರಲ್ಲಿ, ಅದಕ್ಕೆ ಅಲ್ಲಷ್ಟು ನಡ್ಕೊಂಡು ಬಂದು ಆ ಬಿಸಿಲಲ್ಲಿ ತಿರ್ಗಾ ನಮ್ಮ ಕಾಲೇಜಲ್ಲಿ ಲಿಫ್ಟ್ ಇದೆ ಅಂತ ನನಗೆಲ್ಲ ತೋರ್ಸೋಕ್ಕೆ ಲಿಫ್ಟಲ್ಲಿ ವೀಡಿಯೋ ರೆಕಾರ್ಡ್ ಮಾಡಿದೆ. ಆದರೆ ನಮ್ಮ ಕಾಲೇಜ್ ಲಿಫ್ಟಲ್ಲಿ 1 hour ನಿಂತ್ಕೊಂಡ್ರೂ ನಮ್ಮ ಫ್ಲೋರಿಗೆ ಬರಲ್ಲ, ಆ ಫ್ಲೋರಿಂದ ಇನ್ನೊಂದು ಫ್ಲೋರು, ನಮ್ಮ ಟೋಟಲ್ 5 floors ಇದೆ ನಮ್ಮ ಬಿಲ್ಡಿಂಗಲ್ಲಿ. ಸೊ ಎಷ್ಟೊತ್ತಾದರೂ ವೆಯ್ಟ್ ಮಾಡಿದ್ರೂ ಬರಲ್ಲ, ದಟ್ಸ್ ಅ ಡಿಫ್ರೆಂಟ್ ಇಶ್ಯೂ, ಬಟ್ ಸ್ಟಿಲ್ ನಮ್ಮ ಕಾಲೇಜಲ್ಲಿ ಲಿಫ್ಟ್ ಇದೆ ಅಂತ ತೋರ್ಸೋಕ್ಕೆ ವೀಡಿಯೋ ಮಾಡ್ತಿದ್ದೆ. ಆ್ಯಂಡ್ ದೆನ್ ನೆಕ್ಸ್ಟು ನಮ್ಮ ಕ್ಲಾಸ್ ರೂಮಲ್ಲಿ ನಡ್ಕೊಂಡು ಕಷ್ಟಪಟ್ಟು ಹೋದ್ಮೇಲೆ ಗೊತ್ತಾಯಿತು ನಮ್ಮ ಕ್ಲಾಸ್ ರೂಮಿಗೆ ಬೀಗ ಹಾಕ್ಬಿಟ್ಟಿದ್ದಾರೆ ಅಂತ. ನಾವು ಮೇನ್ ಹೋಗ್ಬೇಕು ಅಂತಿದ್ದೆ, ಫ್ಯಾನ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಹೋಗೋಣ ಅಂತ. ಆಲ್ರೆಡಿ ಸಿಕ್ಕಾಪಟ್ಟೆ ಬಿಸಿಲು ಇದ್ದಿದ್ದರಿಂದ ಫುಲ್ ಶೆಕೆ ಆಗಿಬಿಟ್ಟಿತ್ತು, ಸುಸ್ತಾಗ್ಬಿಟ್ಟಿತ್ತು. ಆ್ಯಂಡ್ ದಿಸ್ ಈಸ್ ಆ ಕ್ಲಾಸ್ ರೂಮ್ನ ತೋರಿಸ್ತಾ ಇರೋದು, ಓಪನ್ ಇರಲಿಲ್ಲ, ಅದಕ್ಕೆ ತಿರ್ಗಾ ಮೇಲ್ಗಡೆ ವಾಶ್ರೂಮ್ಗೆ ಒಂದು ಸತಿ ಹೋಗ್ಬರೋಣ, ಟಚಪ್ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ತಿರ್ಗಾ ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಹಿಯರ್ ಇಲ್ಲಿ ಶ್ರೀಗೌರಿ ಏನು ಹೇಳ್ತಿದ್ಲು ಅಂದರೆ, ಇದು ಅನದರ್ ಲಿಫ್ಟ್ ಅಂತ. ಅಂದರೆ ನಾವು ಬಂದಿದ್ದ ಲಿಫ್ಟು ಆ ಕಡೆ ಇರೋದು, ಈ ಲಿಫ್ಟ್ ಈ ಕಡೆ ಇರೋದು, ಅದಕ್ಕೆ ಎರಡೆರಡು ಲಿಫ್ಟ್ ಇದೆ ಅಂತ ನಮ್ಮ ಕಾಲೇಜಲ್ಲಿ ಅವ್ರು ಹೇಳ್ತಾ ಇದ್ಲು. ಆ್ಯಂಡ್ ಅದಾದಮೇಲೆ ತಿರ್ಗಾ ಲಿಫ್ಟಿಂದ ಇಳಿದು ವಾಶ್ರೂಮ್ ತನಕ ನಡ್ಕೊಂಡು ಹೋದ್ವಿ. ಆ್ಯಂಡ್ ಅಲ್ಲೇನು ಗೊತ್ತಾಗಿದ್ದು ಅಂದರೆ, ವಾಶ್ರೂಮ್ಗೂ ಬೀಗ ಹಾಕಿದ್ದಾರೆ ಅಂತ. ಎಲ್ಲೂ ವಾಶ್ರೂಮೇ ಇರಲಿಲ್ಲ ಅವತ್ತು ನಮ್ಮ ಕಾಲೇಜಲ್ಲಿ. ಯಾಕಾದರೂ ಇಷ್ಟು ದೂರ ನಡ್ಕೊಂಡು ಬಂದ್ವೋ ಈ ಬಿಸಿಲಲ್ಲಿ ಅಂತ ಅನಿಸ್ಬಿಡ್ತು, ಏನಕ್ಕೂ ಯೂಸ್ ಇಲ್ದಂಗೆ. ಅದಕ್ಕೆ ಅಟ್ಲೀಸ್ಟ್ ಒಂದಷ್ಟು ಪಿಕ್ಸ್ ಆದರೂ ತೊಗೊಳೋಣ ಅಂತ ತೊಗೊಳೋದಕ್ಕೆ ಟ್ರೈ ಮಾಡ್ತಿದ್ವಿ. ಆದರೆ ಎಲ್ಲ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಆಗಿರೋದ್ರಿಂದ ನಮ್ಮ ಕಾಲೇಜು ಎಲ್ಲ ಕಡೆ ಸಿಮೆಂಟು ಆ ಥರನೇ ಇತ್ತಿತ್ತು, ಒಳ್ಳೆ ಬ್ಯಾಕ್ಗ್ರೌಂಡ್ ಇಲ್ಲ ನಮ್ಮ ಕಾಲೇಜಲ್ಲಿ. ಸೊ ಅದೇ ಇಲ್ಲಿ ವಿಷಯ ಹೇಳ್ತಾ ಇರೋದು, ವಾಶ್ರೂಮ್ ಕ್ಲೋಸ್ ಆಗಿದೆ ಏನು ಮಾಡೋದು ಅಂತ. ಆಮೇಲೆ ತಿರ್ಗಾ ಹಾಗೆ ಇನ್ನೊಂದು ಪಕ್ಕದಲ್ಲಿ ಸ್ಟಾಫ್ ವಾಶ್ರೂಮ್ ಇತ್ತು, ಅಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಅಲ್ಲಿರೋ ಆಂಟಿ ನಮಗೆ ಬೈದ್ಬಿಟ್ಟು ಕಳಿಸ್ಬಿಟ್ರು. ಆದರೆ ಅವ್ರು ಆ ಕಡೆ ಹೋದ್ಮೇಲೆ ನಾವು ತಿರ್ಗಾ ಅಲ್ಲಿಗೆ ಹೋದ್ವಿ. ಗೈಸ್, ಐ ಜಸ್ಟ್ ರಿಯಲೈಸ್ ನಾನು ಇಷ್ಟೊತ್ತವರೆಗೂ ವೀಡಿಯೋ ಮಾಡಿದ್ದು ಯಾವುದರಲ್ಲೂ ಆಡಿಯೋ ಇಲ್ಲ. ನಾನು ಎಷ್ಟು ಇವತ್ತು ಮಾಡ್ತಾ ಇದ್ದೀವಿ ಗೊತ್ತಾ, ಯಾ ಇವಾಗ ಇಷ್ಟು ಕಂಟೆಂಟ್ ಶೂಟ್ ಮಾಡಿದ್ದು ಹೋಯ್ತು, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಅಯ್ಯೋ, ಯು ಸ್ಟಾರ್ಟೆಡ್ ಡೂಯಿಂಗ್ ವಿಡಿಯೋ ಓಕೆ ಬ್ರೋ. ಗೈಸ್, ಅಂಜಲಿ ಇಸ್ ಬೀಯಿಂಗ್ ಗಾಡೆಸ್ ಹಿಯರ್. ಬ್ರೋ, ಹೌ ಎಕ್ಸೈಟೆಡ್ ಆರ್ ಯು? ನೋ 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 ನೋ, ಅರ್ಧ ಬ್ರೋ, ಅರ್ಧ ಎಕ್ಸೈಟೆಡ್, ಅರ್ಧ ಎಕ್ಸೈಟೆಡ್. ನೈಸ್. ಯು ಬ್ರೋ? ಸೇಮ್ ಬ್ರೋ, ಅರ್ಧ ಎಕ್ಸೈಟೆಡ್. ವೈ ನಾಟ್ ಇನ್ನರ್ಧ? ಹಾಫ್ ಫುಲ್ ಎಕ್ಸೈಟೆಡ್, ಹಾಫ್ ಫುಲ್. ವಾವ್, ನೈಸ್ ಡಿಕ್ಷನರಿ ಬ್ರೋ, ವೇರ್ ಡಿಡ್ ಯು ಬೈ ದಿಸ್? Yeah, I feel so stupid right now for not recording the audio. ಗೈಸ್, ನಮ್ಮ ಬಿಲ್ಡಿಂಗ್ ನೆಕ್ಸ್ಟು ಎಲ್ಲ ಈ ಥರ ಕನ್ಸ್ಟ್ರಕ್ಷನ್ನು, ಅದು ಯಾವಾಗ ಬಿದ್ದೋಗುತ್ತೋ ಬಿಲ್ಡಿಂಗು ಅನ್ನೋ ಭಯದಲ್ಲೇ ಇಡೀ ಕ್ಲಾಸ್ ಅಟೆಂಡ್ ಮಾಡ್ತೀವಿ. ಆ್ಯಂಡ್ ದಟ್ಟು ಮೊನ್ನೆ ಕ್ಲಾಸಲ್ಲಿ ದೇರ್ ವಾಸ್ ಸಮ್ ಡ್ರಿಲ್ಲಿಂಗ್ ಗೋಯಿಂಗ್ ಆನ್, ಸೋ ಫನ್. ಹಿಂಗೆ ಮಿಸ್ಸಸ್ ಆ ಕ್ಲಾಸ್ ಬ್ರೋ. ಗೈಸ್, ಎಲ್ಲ ಇವಾಗ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ನಮ್ಮ ಯೂನಿವರ್ಸಿಟಿ. ಆ್ಯಂಡ್ ಅವಾಗಲೇ ನಾನು ಮಾಡಿದ ವೀಡಿಯೋದಲ್ಲಿ ನನ್ನ ಕ್ಲಾಸ್ ರೂಮ್ ತೋರಿಸಿದ್ದೆ, ಐ ಕಾನ್ ಶೋ ಇಟ್ ನಾವ್, ಎಲ್ಲ ವಾಯ್ಸ್ ಓವರ್ ಮಾಡಿರ್ತೀನಿ ಅನಿಸುತ್ತೆ. ಗೈಸ್, ನಮ್ಮ ಕಾಲೇಜ್ ಲಿಫ್ಟ್. ಲೆಟ್ಸ್ ಗೋ ನೋಡಿ ಗೈಸ್, ನಮ್ಮ ಬಿಲ್ಡಿಂಗ್ ಎಲ್ಲ ಹೀಗೆ ಫುಲ್ ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನ್. ಎಲ್ಲ ವೈರಿಂಗ್ ಎಲ್ಲ ಹಂಗೆ ಬಿಟ್ಬಿಟ್ಟಿದ್ದಾರೆ. ಗೈಸ್, ಇಟ್ಸ್ ಆಲ್ಮೋಸ್ಟ್ ಲೈಕ್ ಮೇನ್ ಗೇಟಿಂದ ನಮ್ಮ ಬಿಲ್ಡಿಂಗ್ ಬರೋಷ್ಟರಲ್ಲಿ ಫುಲ್ ಸುಸ್ತಾಗ್ಬಿಡುತ್ತೆ.
ಆಲ್ಮೋಸ್ಟ್ 1 ಕಿಲೋಮೀಟರ್. ಇದನ್ನ ಎಷ್ಟು ಬ್ಲಾಗಲ್ಲಿ ಹೇಳಿದ್ದೀನೋ ನಂಗೆ ಗೊತ್ತಿಲ್ಲ, ಬಟ್ ಸ್ಟಿಲ್ ವೈ ಶಿ ವೆಂಟ್ ಅಪ್ ವಾಟ್ ದಿ ಹೆಲ್. ಯು ಆರ್ ವೇಟಿಂಗ್ ಫಾರ್ ಒನ್ ಮೋರ್ ಫ್ರೆಂಡ್ ಆಫ್ ಅವರ್ಸ್ ಇನ್ ದಿ ಎಂಟ್ರೆನ್ಸ್. ಯೇ, ಕನಿಕಾ ಇಸ್ ಹಿಯರ್ ಫೈನಲಿ. ನೈಸ್ ಬ್ರೋ. Yeah, we called you. Bro, say hi to my vlog. Hi. Guys, this is Kanika. Hello, guys. Hello. Let's go. No, we didn't put chairs. Yeah. Guys, Ganesha. Let's not tell you where you put it. Our college in the Ganesha. Let's go. ಗೈಸ್, ಪ್ರಸಾದ ಕೊಟ್ಟಿದ್ದಾರೆ ಗೈಸ್ ಪುಲಾವ್. ಆಮೇಲೆ ಊಟ ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ದಾರೆ, ನೋಡಬೇಕು. ಲೆಟ್ಸ್ ಹ್ಯಾವ್ ಇಟ್. ಸೊ ಗೈಸ್, ಈಗ ನಾನು ನೆಕ್ಸ್ಟ್ ನಮ್ಮಿಬ್ರು ಫ್ರೆಂಡ್ಸ್ ಹತ್ರ ತೋರಿಸ್ತಾ ಇದ್ದೀನಿ. ಇಟ್ ಇಸ್ ಲೋಚನಾ, ದೀಕ್ಷಾ. ಗೈಸ್ ಹಾಯ್ ಮೈ. ಹಾಯ್ ಗೈಸ್, ಐಮ್ ಬ್ಯಾಕ್. ಅಯ್ಯಾ, ಶಿ ಇಸ್ ಬ್ಯಾಕ್. ನೋ, ಇವಾಗೆಲ್ಲ ಫೋಟೋಸ್ ತೆಕ್ಕೊಳ್ತಾ ಇದೀವಿ. ಸಿಕ್ಕಾಪಟ್ಟೆ ಸುಸ್ತಾಗಿದೆ ಆಲ್ರೆಡಿ. ಮಿಕ್ಕಿದವರೆಲ್ಲ ಅಲ್ಲಿ ಕೂತಿದ್ದಾರೆ. ಸಿಕ್ಕಾಪಟ್ಟೆ ಸೆಕೆ ಇದೆ. ಹಾ, ಹೇಳು ಬ್ರೋ. ಸಿಕ್ಕಾಪಟ್ಟೆ ಸೆಕೆ ಇದೆ. ಸೂರ್ಯ ದೇವ ಇವತ್ತು ನಮ್ಮ ಮೇಲೆ ರಿವೆಂಜ್ ತಗೋತಿದ್ದಾರೆ. ಹಾಗಾದ್ರೆ ಎಕ್ಸಾಕ್ಟ್ಲಿ. ಹೌ ಎಕ್ಸೈಟೆಡ್ ಆರ್ ಯು ಬ್ರೋ? ಈಗ ಎಕ್ಸೈಟೆಡ್ ಬಟ್ ವಿ ಆರ್ ವೆರಿ ಬೋರ್ಡ್. ಹಾ, ದಟ್ ನೋ ಬ್ರೋ, ಇಟ್ಸ್ ಫನ್. F-U-N, fun. If we make it fun. Yeah. Let's make it fun. Yeah. Come on. Why are you guys so tired? Yeah. Yeah, let's go. Call them. Hear it. Stupid guys. People, bro. Come. Come on, come on. Ask no, people, come, bro. Hey, do it come with the bro? Yeah, bro. Let's go. Yaar, next minute. Guys, photo session going on. Done. Then, next. Next show is coming. ಸಿಕ್ಕಾಪಟ್ಟೆ ಶೆಕೆ ಆಗ್ತಿತ್ತು, ಅದಕ್ಕೆ ಕೂಲ್ ಡ್ರಿಂಕ್ಸ್. ಚೀಸ್. ಗೈಸ್, ಕ್ಯಾಂಟೀನ್ ಇಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಮಧ್ಯದಲ್ಲಿ ಅಂತ ಅಂದ್ಕೊಂಡಿದ್ದೀವಿ. ಲೆಟ್ಸ್ ಸೀ. ಕಾಮ ರಕ್ಷಣಾ ಐಸ್ ಕ್ರೀಮ್ ಶಕ್ತಿ.
ನಮಸ್ಕಾರ ಬ್ರೋ, ಬಾಯ್. ನಮಸ್ಕಾರ, ಬಾಯ್ ಬಾಯ್ ಬಾಯ್. ಗೈಸ್, ಹೌ ವಾಸ್ ದ ಡೇ? ಇಟ್ ಇಸ್ ಸೋ ಆಸಮ್. ಯಾ ಬ್ರೋ, ಹೌ ವಾಸ್ ದ ಡೇ ಬ್ರೋ? ಬ್ರೋ ಹೇಗಿತ್ತು ಬ್ರೋ ಇವತ್ತು ದಿನ ಎಲ್ಲ ಹೇಗಿತ್ತು? ಯಾ ನಾನಂತೂ ಗೈ ಎಷ್ಟು ಡ್ಯಾನ್ಸ್ ಮಾಡ್ತೀನಿ ಅಂತ ಇಡೀ ಜೀವನಕ್ಕಾಗಿ ಡ್ಯಾನ್ಸ್ ಮಾಡ್ಬಿಟ್ಟಿದ್ದೀನಿ. ಬ್ಯಾಕ್ ಹೋಮ್. ಇವತ್ತಂತೂ ಎಷ್ಟು ಎಂಜಾಯ್ ಮಾಡಿದೆ ಅಂದರೆ, ಎಷ್ಟು ಡ್ಯಾನ್ಸ್ ಮಾಡಿದೆ ಅಂದರೆ, ಕಾಲು ಸಿಕ್ಕಾಬಿಡೆ ನೋಡ್ತಿದೆ, ಕಾಲಲ್ಲಿ ಫುಲ್ ಕೆಂಪಗಾಗ್ಬಿಟ್ಟಿದೆ ಹಿಂದೆ ಎಲ್ಲ. ಅಷ್ಟು ಡ್ಯಾನ್ಸ್ ಮಾಡಿದ್ದೀನಿ. ಡಿ ಜೆ ಹಾಕಿದ್ರು, ಒಂದಾದ್ಮೇಲೆ ಒಂದು ಸಾಂಗ್ ಬರ್ತಿದ್ರೆ ಎಷ್ಟು ಸಾಗಿತ್ತು ಗೊತ್ತಾ? ಎಲ್ಲರೂ ಎಷ್ಟು ಎನರ್ಜಿ ಇದೆ ನಿನ್ನಲ್ಲಿ ಅಂತ ಹೇಳ್ತಾ ಇದ್ರು. ಇನ್ನೂ ಒನ್ ಅವರ್ ಬಿಟ್ಟಿದ್ರು ಮಾಡ್ತಾ ಇದ್ದೆ ಪ್ರೋಗ್ರಾಮ್ ಇದೆ ಅಂತ ಬಂದೆ. ಇನ್ನೂ ವಿಸರ್ಜನೆ ಆಗಿರಲಿಲ್ಲ ಗಣೇಶಂದು. ಅಲ್ಲಿಗೆ ಟಮಟೆ ಬೀಟ್ ಹಾಕ್ಕೊಂಡು ಅಲ್ಲಿ ತನಕ ನಮ್ಮ ಅಲ್ಲೆಲ್ಲೋ ಲೇಕ್ ಇದೆಯಂತೆ, ಅಲ್ಲಿ ತನಕ ನಡ್ಕೊಂಡೋಗಿ ಇದು ಮಾಡ್ಬಿಟ್ಟು ಬರೋದು ವಿಸರ್ಜನೆ. ಆದರೆ ಬರಬೇಕಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಫ್ರೆಂಡ್ಸ್ನೆಲ್ಲ ಎಳ್ಕೊಂಡು ನೀವು ನೋಡಬೇಡಿ ಅಂತ ಹೇಳ್ಬಿಟ್ಟು ಕರ್ಕೊಂಡ್ಬಂದಿದ್ದೆ. ಅಲ್ಲ, ಮರ್ತ್ಬಿಟ್ಟು ಶೋ ಇದೆ ಅಂತ ಅಲ್ಲಿ ಆಡೋದಕ್ಕೆ ಎನರ್ಜಿ ಉಳಿಸ್ಕೊಂಬಂದಿದೆಯಾ ಇಲ್ವಾ? ಇಲ್ಲ, ಇನ್ನೂ ಇದೆ. ಇದೆಯಾ? ಸರಿ, ಬೇಗ ರೆಡಿಯಾಗು. Today guys, hope you like this video. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಡು ನಾಟ್ ಫರ್ಗೆಟ್ ಟು ಲೈಕ್, ಕಮೆಂಟ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್. ಲೆಟ್ಸ್ ಫ್ಲೈ, ಟೇಕ್ ಕೇರ್ ಅಂಟಿಲ್ ದ ನೆಕ್ಸ್ಟ್ ವಿಡಿಯೋ. ಬೈ ಬೈ.